Welcome back, students. In the previous class we are going to discuss about the Einstein explanation of photoelectric effect. Okay, according to Einstein, light consists of photons. When the light of suitable frequency falls on a metal surface, the photon interact with the matter and one electron is emitted due to one photon. ಓಕೆ, ನಾವು ಲಾಸ್ಟ್ ಕ್ಲಾಸಲ್ಲಿ ಹೇಳಿದ ಹಾಗೆ ಲೈಟಲ್ಲಿ ನಮಗೆ ಎನರ್ಜಿ ಪ್ಯಾಕೆಟ್ಸ್ ಇರುತ್ತೆ, ಅದನ್ನ ಫೋಟಾನ್ ಅಂತ ಹೇಳ್ತೀವಿ. ಆ ಫೋಟಾನು ಮೆಟಲ್ ಸರ್ಫೇಸ್ ಮೇಲೆ ಬಿದ್ದಾಗಲ್ಲಿ ಎಲೆಕ್ಟ್ರಾನ್ ಏನಾಗುತ್ತೆ, ಎಮಿಟ್ ಆಗುತ್ತೆ. ಮೀನ್ಸ್ ಒಂದು ಫೋಟಾನು ಅಬ್ಸರ್ವ್ ಮಾಡಿಕೊಂಡು ಒಂದು ಎಲೆಕ್ಟ್ರಾನ್ ಎಮಿಟ್ ಆಗುತ್ತೆ. ಓಕೆ, ವೆನ್ ದ ಫೋಟಾನ್ ಫಾಲ್ಸ್ ಆನ್ ದ ಮೆಟಲ್ ಸರ್ಫೇಸ್, ದ ಎಲೆಕ್ಟ್ರಾನ್ ಕಂಪ್ಲೀಟ್ಲಿ ಅಬ್ಸರ್ವ್ಸ್ ದ ಫೋಟಾನ್ ಆ್ಯಂಡ್ ದಿಸ್ ಎನರ್ಜಿ ಈಸ್ ಯೂಸ್ಡ್ ಇನ್ ಟೂ ಪರ್ಪಸ್. ನಮಗೆ ಟೋಟಲ್ ಎನರ್ಜಿಯಲ್ಲಿ ಎರಡು ಪರ್ಪಸಾಗಿ ಯೂಸ್ ಆಗುತ್ತೆ. ಫಸ್ಟ್ ಒನ್ ಯಾವುದಂತ ಹೇಳಿದೆ ನಾನು, ವರ್ಕ್ ಫಂಕ್ಷನ್. ಅಂದರೆ ಈ ಎನರ್ಜಿ ಆ ಮೆಟಲ್ ಸರ್ಫೇಸ್ ಮೇಲೆ ಬಿದ್ದಾಗ ಓಕೆ, ಆ ಎಲೆಕ್ಟ್ರಾನ್ ಏನಾಗುತ್ತೆ, ಎಮಿಟ್ ಆಗುತ್ತೆ. ದಟ್ ಎನರ್ಜಿ ಈಸ್ ಯೂಸ್ಡ್ ಇನ್ ಎ ಟೂ ಪರ್ಪಸ್. ಫಸ್ಟ್ ಒನ್ ಯಾವುದು, ವರ್ಕ್ ಫಂಕ್ಷನ್. ಮೀನ್ಸ್ ಅಲ್ಲಿ ಎಲೆಕ್ಟ್ರಾನ್ ಎಮಿಟ್ ಆಗಲಿಕ್ಕೆ ಅದು ಹೆಲ್ಪ್ ಮಾಡುತ್ತೆ, ಅಂದರೆ ವರ್ಕ್ ಆಗುತ್ತೆ. ಪ್ಲಸ್ ಕೈನೆಟಿಕ್ ಎನರ್ಜಿಯಾಗಿ ಕನ್ವರ್ಟ್ ಆಗುತ್ತೆ ಅಂತ ಹೇಳಿದೆ. ಸೊ ದಟ್ ನಾವು ಒಂದು ಈಕ್ವೇಷನನ್ನು ಡಿರೈವ್ ಮಾಡಿದ್ವಿ. ದಟ್ ಈಸ್ ಕೈನೆಟಿಕ್ ಎನರ್ಜಿ ಈಸ್ ಈಕ್ವಲ್ ಟು H ಇಂಟು ನ್ಯೂ ಮೈನಸ್ ನ್ಯೂ ನಾಟ್. ದಟ್ ಈಸ್ ಕೈನೆಟಿಕ್ ಎನರ್ಜಿ ಈಸ್ ಈಕ್ವಲ್ ಟು H ಮೀನ್ಸ್ ಪ್ಲ್ಯಾಂಕ್ಸ್ ಕಾನ್ಸ್ಟೆಂಟ್, ನ್ಯೂ ಅಂದರೆ frequency of the incident radiation, nu naught nothing but a threshold frequency. Okay, this is the equation. This is the equation of Einstein's photoelectric equation. The results, okay, based on this equation we are getting some results. First result ಏನಂದರೆ, photoelectric effect is an instantaneous. Okay, ನಾನು ಆಲ್ರೆಡಿ ಹೇಳಿದ್ದೀವಿ, it is an instantaneous process because ಇನ್ಸ್ಟಂಟೇನಿಯಸ್ ನಥಿಂಗ್ ಬಟ್ ಸ್ಪಾಂಟೇನಿಯಸ್ ಆಗುತ್ತೆ. ಅಂದರೆ ತುಂಬ ಡಿಲೇ ಆಗಲ್ಲ. ಯಾವಾಗ ನಮಗೆ ಅಲ್ಲಿ ಒಂದು ಫೋಟಾನು ಬಿತ್ತು ಮೆಟಲ್ ಸರ್ಫೇಸ್ ಮೇಲೆ ಅಂದರೆ ಅಲ್ಲಿ ಜಸ್ಟ್ ಸಡನ್ನಾಗಿ ಎಲೆಕ್ಟ್ರಾನ್ ಏನಾಗುತ್ತೆ, ಎಮಿಟ್ ಆಗುತ್ತೆ. ನಾವು ದ ಐನ್ಸ್ಟೀನ್ ಟ್ರೀಟೆಡ್ ದ ಕೊಲಿಷನ್ ಬಿಟ್ವೀನ್ ಎ ಫೋಟಾನ್ ಆ್ಯಂಡ್ ಎಲೆಕ್ಟ್ರಾನ್. ಅಂದರೆ ಇಲ್ಲಿ ನಮಗೆ ಫೋಟಾನ್ ಇಲ್ಲಿ ಬೀಳ್ತಾ ಇದೆ, ಈಸ್ ಈಕ್ವಲ್ ಟು H ನ್ಯೂ. ಆ ಫೋಟಾನು ಯಾವುದ್ರ ಮೇಲೆ ಬೀಳ್ತದೆ, ಎಲೆಕ್ಟ್ರಾನ್ಸ್ ಮೇಲೆ. ದೆರ್ ಈಸ್ ಎ ಇಂಟರಾಕ್ಷನ್, ಎರಡರ ಮಧ್ಯೆ ಇಂಟ್ರಾಕ್ಟ್ ಆಗೋದ್ರಿಂದ ಕೊಲಿಷನ್ಸ್ ಆಗುತ್ತೆ. ದ ಕೊಲಿಷನ್ ಬಿಟ್ವೀನ್ ಟು ಮೈಕ್ರೋ ಪಾರ್ಟಿಕಲ್ಸ್. ಮೈಕ್ರೋ ನಥಿಂಗ್ ಬಟ್ ಸ್ಮಾಲ್ ಅಂತ. ನಮಗೆ ಫೋಟಾನ್ ಏನು ದೊಡ್ಡದಲ್ಲ, ಎಲೆಕ್ಟ್ರಾನ್ ಕೂಡ ತುಂಬ ದೊಡ್ಡದಲ್ಲ, ವೆರಿ ಸ್ಮಾಲ್ ಸೈಜ್. ಎರಡು ಮೈಕ್ರೋ ಪಾರ್ಟಿಕಲ್ಸ್ ಆಗಿರೋದ್ರಿಂದ ಸಡನ್ಲಿ ಇನ್ಸ್ಟಂಟೇನಿಯಸ್ ಆಗಿ ಆಗುತ್ತೆ. ಅಂದರೆ ಟೈಮ್ ಜಾಸ್ತಿ ತೊಗೊಳ್ಳಲ್ಲ. ಇಲ್ಲಿ ಒಂದು ಫೋಟಾನ್ ಬಿದ್ದ ತಕ್ಷಣ ಒಂದು ಎಲೆಕ್ಟ್ರಾನ್ ಎಮಿಟ್ ಆಗುತ್ತೆ. ಹೆನ್ಸ್ ದ ಫೋಟೋ ಎಲೆಕ್ಟ್ರಿಕ್ ಎಫೆಕ್ಟ್ ಈಸ್ ಎ ಇನ್ಸ್ಟಂಟೇನಿಯಸ್ ಪ್ರೋಸೆಸ್. Second one is, if nu is equal to nu naught, means frequency, incident frequency is equal to threshold frequency ಆದರೆ ಏನಾಗುತ್ತೆ ನೋಡಿ. when nu is equal to nu naught ಆದರೆ ಏನಾಗುತ್ತೆ, kinetic energy is equal to H ಇಂಟು ನ್ಯೂ is equal to nu naught ಅಂತಂದರೆ ನ್ಯೂ ನಾಟ್ ಮೈನಸ್ ನ್ಯೂ ನಾಟ್ ಏನಾಗುತ್ತೆ, ಝೀರೋ. ಝೀರೋ ಇಂಟು ಎನಿಥಿಂಗ್ ಈಸ್ ಝೀರೋ. therefore the kinetic energy is equal to 0. means photo emission is just possible. ಅಂದರೆ ನಾನು ಹೇಳ್ತಾ ಇದ್ದೀನಿ, ಥ್ರೆಶೋಲ್ಡ್ ಫ್ರೀಕ್ವೆನ್ಸಿ ಇದ್ದಾಗ ಮಾತ್ರ ನಮಗೆ ಫೋಟೋ ಎಲೆಕ್ಟ್ರಿಕ್ ಎಮಿಷನ್ ಜಸ್ಟ್ ಅದು ಪಾಸಿಬಲ್. when the frequency of the photon is equal to frequency of the threshold frequency, the electron just coming out from the metal surface. ನೋಡಿ ಇಲ್ಲಿ ಮೆಟಲ್ ಸರ್ಫೇಸ್ ಇದೆ, ಫ್ರೀಕ್ವೆನ್ಸಿ ಈಸ್ ಈಕ್ವಲ್ ಟು ಥ್ರೆಶೋಲ್ಡ್ ಫ್ರೀಕ್ವೆನ್ಸಿ ಆದ. ಥ್ರೆಶೋಲ್ಡ್ ಅಂದ್ರೇನು, ಮಿನಿಮಮ್ ಫ್ರೀಕ್ವೆನ್ಸಿ ಇದ್ದಾಗ ಜಸ್ಟ್ ಫೋಟೋ ಎಲೆಕ್ಟ್ರಾನ್ ಏನಾಗುತ್ತೆ, ಎಮಿಟ್ ಆಗುತ್ತೆ. ಹೇಳಿದ್ನಲ್ಲ, 100ಗೆ ಜಸ್ಟ್ ಪಾಸಿಂಗ್ ಮಾರ್ಕ್ಸು 35 ಅಂದರೆ ಥ್ರೆಶೋಲ್ಡ್ ಫ್ರೀಕ್ವೆನ್ಸಿ ಇದ್ದಂಗೆ. ವೆನ್ ದಿಸ್ ಫ್ರೀಕ್ವೆನ್ಸಿ ಈಸ್ ಈಕ್ವಲ್ ಟು ಥ್ರೆಶೋಲ್ಡ್ ಫ್ರೀಕ್ವೆನ್ಸಿ ಅಂದರೆ ಮಾರ್ಕ್ಸ್ ತೆಗೆದಿರೋದು 35, ಅಲ್ಲಿ ನಮಗೆ ಮಿನಿಮಮ್ ಇರೋದು 35 ಆದಾಗ ಏನಾಗುತ್ತೆ, ನಮಗೆ ಜಸ್ಟ್ ಪಾಸಿಬಲ್ ಅಂದರೆ ಏನು, ಜಸ್ಟ್ ಪಾಸ್ ಅಂತ. ಓಕೆ, ಜಸ್ಟ್ ಪಾಸ್ ಯಾವಾಗ, ವೆನ್ ದ ಇನ್ಸಿಡೆಂಟ್ ಫ್ರೀಕ್ವೆನ್ಸಿ ಈಸ್ ಈಕ್ವಲ್ ಟು ಥ್ರೆಶೋಲ್ಡ್ ಫ್ರೀಕ್ವೆನ್ಸಿ ಆದಾಗ. ಅಂಡರ್ಸ್ಟ್ಯಾಂಡ್? ಓಕೆ, ಅಂದರೆ ನಮ್ಮ ಮಾರ್ಕ್ಸ್ ತೆಗೆದಿರೋದು ಸ್ಟೂಡೆಂಟು 35, ಬೇಕಾಗಿರೋದು 35, ಬಟ್ ಕೈನೆಟಿಕ್ ಎನರ್ಜಿಲಿ ಏನಾಗುತ್ತೆ, ಝೀರೋ. ಎನರ್ಜಿ ಝೀರೋ, ಬಟ್ ಅವ್ರು ಏನಾಗುತ್ತಲ್ಲಿ ಪಾಸ್ ಆಗ್ತಾರೆ, ಅಂದರೆ ರ್ಯಾಂಕ್ ಆ ಥರ ಇಲ್ಲ. ಓಕೆ, ಜಸ್ಟ್ ಪಾಸ್ ಅಂತ. ಅಲ್ಲಿ ಜಸ್ಟ್ ಫೋಟೋ ಎಲೆಕ್ಟ್ರಿಕ್ ಎಮಿಷನ್ ಏನಾಗುತ್ತೆ, ಹಾಗಂದರೆ ಎಲೆಕ್ಟ್ರಾನ್ಸ್ ಎಮಿಟ್ ಆಗಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಯಾವ ಕೇಸಲ್ಲಿ, ಒಂದು ಫ್ರೀಕ್ವೆನ್ಸಿ ಈಸ್ ಈಕ್ವಲ್ ಟು ಥ್ರೆಶೋಲ್ಡ್ ಫ್ರೀಕ್ವೆನ್ಸಿ ಆದಾಗ. ನೆಕ್ಸ್ಟ್ ಕಮಿಂಗ್ ಟು ಥರ್ಡ್ ರಿಸಲ್ಟ್, ದಟ್ ಈಸ್ ಇಫ್ ಇನ್ಸಿಡೆಂಟ್ ಫ್ರೀಕ್ವೆನ್ಸಿ ಇಸ್ ಗ್ರೇಟರ್ ದ್ಯಾನ್ ಥ್ರೆಶೋಲ್ಡ್ ಫ್ರೀಕ್ವೆನ್ಸಿ. ಅಂದರೆ ಇಲ್ಲಿ ಬೀಳೋ ಅಂತ ಮೀನ್ಸ್ ಫಾಲ್ ಆಗ್ತಾ ಇರುತ್ತಲ್ವ ಎನರ್ಜಿ, ಆ ಫ್ರೀಕ್ವೆನ್ಸಿ ಥ್ರೆಶೋಲ್ಡ್ ಫ್ರೀಕ್ವೆನ್ಸಿಗಿಂತ ಜಾಸ್ತಿ ಇದ್ದಂಗೆ 35ಗಿಂತ ನಮಗೆ 45 ಮಾರ್ಕ್ಸ್ ಬಂದಿದೆ ಅಂತ ಅಂದ್ಕೊಳ್ಳಿ. ಇದು ಮಿನಿಮಮ್. ಬಟ್ ಅಲ್ಲಿ ಬರ್ತಾ ಇರೋದೇನು ಗ್ರೇಟರ್ ಇದೆ, 45 ಬಂದಿದೆ ಯಾರ್ದೋ ಸ್ಟೂಡೆಂಟು, ಯಾವುದಕ್ಕಿಂತ 35ಗಿಂತ. ಕೈನೆಟಿಕ್ ಎನರ್ಜಿ ಏನಾಗುತ್ತೆ, ಜಾಸ್ತಿ ಅಂದರೆ ಅವರಿಗೆ ಪಾಸಿಟಿವ್ ಅಂದ್ರೇನು, ರಿಸಲ್ಟ್ ಜಾಸ್ತಿ ಆಗ್ತಾ ಹೋಗುತ್ತೆ. ಫೋಟೋ ಎಲೆಕ್ಟ್ರಿಕ್ ಎಮಿಷನ್ ಏನಾಗುತ್ತೆ, ಅಲ್ಲಿ ಜಾಸ್ತಿ ಅಂದರೆ ಎನರ್ಜಿ ಜಾಸ್ತಿ ಬಿದ್ದಂಗೆಲ್ಲ ಏನಾಗ್ತಿದೆ, ಎಲೆಕ್ಟ್ರಾನ್ಸ್ದು ಕೈನೆಟಿಕ್ ಎನರ್ಜಿ ಕೂಡ ಅಲ್ಲಿ ಜಾಸ್ತಿ ಆಗ್ತಾಯಿದೆ. ಓಕೆ, ಇದನ್ನು ನಾನು ಲಾಸ್ಟ್ ಕ್ಲಾಸಲ್ಲೂ ಹೇಳಿದ್ದೀವಿ. ಓಕೆ, ವೆನ್ ದ
ಇನ್ಸಿಡೆಂಟ್ ಫ್ರೀಕ್ವೆನ್ಸಿ ಇಸ್ ಗ್ರೇಟರ್ ದ್ಯಾನ್ ಥ್ರೆಶೋಲ್ಡ್ ಫ್ರೀಕ್ವೆನ್ಸಿಗಿಂತ ಜಾಸ್ತಿ ಆಯಿತು ಅಂದರೆ ಏನಾಗುತ್ತೆ, ಕೈನೆಟಿಕ್ ಎನರ್ಜಿ ಈಸ್ ಗೋಸ್ ಆನ್ ಇನ್ಕ್ರೀಸಸ್. ನಾವು ಕಮಿಂಗ್ ಟು ಫೋರ್ತ್ ರಿಸಲ್ಟ್, ದಟ್ ಈಸ್ ಇಫ್ ನ್ಯೂ ಇಸ್ ಈಕ್ವಲ್ ಟು ಲೆಸ್ ದ್ಯಾನ್ ನ್ಯೂ ನಾಟ್, ಕೈನೆಟಿಕ್ ಎನರ್ಜಿ ಇಸ್ ನೆಗೆಟಿವ್ ಆಗಬೇಕು. ಬಟ್ ನಮಗೆ ಎನರ್ಜಿ ಯಾವಾಗಲೂ ನೆಗೆಟಿವ್ ಇರಲಿಕ್ಕಿಲ್ಲ. ಬಟ್ ದ ಕೈನೆಟಿಕ್ ಎನರ್ಜಿ ನೆವರ್ ಬಿ ನೆಗೆಟಿವ್ ವೆನ್ ಫ್ರೀಕ್ವೆನ್ಸಿ ಆಫ್ ಫೋಟಾನ್ ಈಸ್ ಲೆಸ್ ದ್ಯಾನ್ ಥ್ರೆಶೋಲ್ಡ್ ಫ್ರೀಕ್ವೆನ್ಸಿ. ಇನ್ಸಿಡೆಂಟ್ ಫ್ರೀಕ್ವೆನ್ಸಿ ಇಸ್ ಲೆಸ್ ದ್ಯಾನ್ ಥ್ರೆಶೋಲ್ಡ್ ಫ್ರೀಕ್ವೆನ್ಸಿ ಆದಾಗ ನಮಗೆ ಎಲೆಕ್ಟ್ರಾನು ಎಮಿಟ್ ಆಗಲಿಕ್ಕಿಲ್ಲ. ನಮಗೆ ಎಲೆಕ್ಟ್ರಾನ್ ಎಮಿಟ್ ಆಗಬೇಕಂದ್ರೆ ಮಿನಿಮಮ್ ಎಷ್ಟು ಬೇಕು, ಸ್ವಲ್ಪ ಫ್ರೀಕ್ವೆನ್ಸಿ ಅಂದರೆ 35ಗಿಂತ ಬಿಲೋ ಇತ್ತು, 32 ಇತ್ತು ಅಂದ್ರಲ್ಲಿ ಫೇಲ್ ಅಂತ ಅರ್ಥ. ಕೈನೆಟಿಕ್ ಎನರ್ಜಿ ನೆಗೆಟಿವ್ ಇರಲ್ಲ. ನೆಗೆಟಿವ್ ಇಲ್ಲ ಅಂದರೆ ಮೀನಿಂಗ್ ಏನಂದರೆ ಅಲ್ಲಿ ಎಲೆಕ್ಟ್ರಾನ್ಸ್ ಡಸ್ ನಾಟ್ ಎಮಿಟೆಡ್. ಇಫ್ ಎಲೆಕ್ಟ್ರಾನ್ಸ್ ಈಸ್ ಎಮಿಟೆಡ್, ಕಂಡೀಷನ್ ಏನಂದರೆ ಫ್ರೀಕ್ವೆನ್ಸಿ ಮಸ್ಟ್ ಬಿ ಗ್ರೇಟರ್ ದ್ಯಾನ್ ಥ್ರೆಶೋಲ್ಡ್ ಫ್ರೀಕ್ವೆನ್ಸಿ. ನಾವು ಲಾಸ್ಟ್ ಒನ್ ಈಸ್ ಫೋಟೋ ಎಲೆಕ್ಟ್ರಿಕ್ ಕರೆಂಟ್ ಈಸ್ ಡೈರೆಕ್ಟ್ಲಿ ಪ್ರಪೋರ್ಷನಲ್ ಟು ಇಂಟೆನ್ಸಿಟಿ ಆಫ್ ಇನ್ಸಿಡೆಂಟ್ ರೇಡಿಯೇಷನ್. Now coming to intensity. As intensity goes on increases, the photo current is increases. The intensity of light ಜಾಸ್ತಿ ಆದಂಗೆ ನಮಗೇನಾಗ್ತಿದೆ, ಫೋಟೋ ಕರೆಂಟ್ ಕೂಡ ಅದು ಜಾಸ್ತಿ ಆಗ್ತಾಯಿದೆ.